ನಿಮಗೆಲ್ಲ ತಿಳಿದೇ ಇದೆ. ನಾವು ಮತ್ತು ಪ್ರಾಣಿ ಪಕ್ಷಿಗಳು ಈ ಭೂಮಿಯ ಮೇಲೆ ಬಿಸಿಲಿನ ಧಗೆಗೆ ಬಾಯಾರಿ ಬೆಂದು ಅಬ್ಬಾ ಒಂದೆರಡನೇ ಮಳೆ ಆದರೂ ಬೀಳಬಾರ್ದೇ ಅಂತ ಬಾಯಿ ತೆರೆದು ಕಾಯ್ತಾ ಇದ್ವಿ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಎದುರಿಸ್ತಾ ಇರುವಾಗ ಏನೋ ಒಂದು ರೀತಿ ಅಮೃತ ಸಿಂಚನದಂತೆ ಈಗ ಮಳೆ ಆಗ್ತಾ ಇದೆ. ಕೆಲವು ಕಡೆ ಜೋರಾಗೆ ಮಳೆ ಆಗ್ತಾ ಇದೆ, ಕೆಲವು ಕಡೆ ತುಂತುರು ಮಳೆ ಆಗ್ತಾ ಇದೆ. ಒಟ್ಟಿನಲ್ಲಿ ಈ ಭೂಮಿ ತಾಯಿ ಸ್ವಲ್ಪವಾದರೂ ತಂಪಾಗಿ ಜೀವರಾಶಿಗಳಿಗೆ ಉಸಿರಾಡುವುದಕ್ಕೆ, ಬಾಯಾರಿಕೆ ನೀಗುವುದಕ್ಕೆ ಸಾಧ್ಯವಾಗಿದೆ. ಆ ಒಂದು ಸಂತೋಷದ ಒಂದು ಕ್ಷಣಗಳನ್ನು ನೆನೆದು ಈ ಒಂದು ಕವನವನ್ನು ನಾನು ರಚನೆ ಮಾಡಿದ್ದೆ. ಅದನ್ನು ಈಗ ನಿಮ್ಮ ಮುಂದೆ ನಾನು ಹೇಳ್ತಾ ಇದ್ದೀನಿ. ಕವನದ ಹೆಸರು ನಿತ್ಯ ವಸಂತ. ಈ ಒಂದು ಹಾಡನ್ನು ಮಳೆ ಬಂದಾಗ ಈ ಭೂಮಿಯ ಮೇಲೆ ಇರುವಂತಹ ಒಂದು ಸೃಷ್ಟಿಯ ಸೊಬಗನ್ನು ಈ ಒಂದು ಕವನದಲ್ಲಿ ವರ್ಣಿಸಿರುತ್ತೇನೆ. ನಿತ್ಯ ವಸಂತವೇ ಮಳೆಯೂ ಬರಲು ಇಳೆಯೂ, ನಿತ್ಯ ವಸಂತದಂತೆ ಮಳೆಯೂ ಬರಲು ಇಳೆಯೂ, ಇಳೆಯ ತುಂಬೆಲ್ಲ ಹಸಿರು, ಹಸಿರ ಮೇಲೆ ಇಬ್ಬನಿಯೂ, ಎಂತಹ ಸುಂದರ ಸೊಬಗು, ಎಂತಹ ಸುಂದರ ಸೊಬಗು, ಧರೆಯೆಲ್ಲ ಸೊಬಗಿನ ಸಿರಿಯೋ, ನಿತ್ಯ ವಸಂತದಂತೆ ಮಳೆಯೂ ಬರಲು ಇಳೆಯೂ, ಮಳೆಯೂ ಬರಲು ಇಳೆಯೂ, ಜುಳು ಜುಳು ಹರಿಯುವ ನದಿಯೂ, ಕುಹು ಕುಹು ಕೋಗಿಲೆಯ ದನಿಯೂ, ಜುಳು ಜುಳು ಹರಿಯುವ ನದಿಯೂ, ಕುಹು ಕುಹು ಕೋಗಿಲೆಯ ದನಿಯೂ, ಸುತ್ತಮುತ್ತ ಅರಳಿದ ಹೂಗಳ ನೋಡು, ಗಿರಿಗಳ ಮೇಲೆ ಕೇಳಿದೆ ತಂಗಾಳಿ ಹಾಡು, ತಂಗಾಳಿ ಹಾಡು, ಆಗಸದಿ ಸಾಲಾಗಿ ಹಾರುತ್ತಿವೆ ಹಕ್ಕಿಗಳ ಹಿಂಡು, ದೇವತೆಗಳೇ ಬೆರಗಾದರೇನೋ ಈ ಸೃಷ್ಟಿಯ ಕಂಡು, ನಿತ್ಯ ವಸಂತದಂತೆ ಮಳೆಯೂ ಬರಲು ಇಳೆಯೂ, ಮಳೆಯೂ ಬರಲು ಇಳೆಯೂ, ಮಧುವಣಗಿತ್ತಿಯಾದಳು ಆ ಬೋರಮೆಯೂ, ಮದುಮಗನಾಗಿ ಬಂದನು ಹರಿಯೂ, ಓ ಕುಳಿಯನ್ನು ಚೆಲ್ಲಿದ ಆ ರವಿಯೂ, ಮದುವೆಯ ಮನೆಯಾಯಿತು ಈ ಧರೆಯೂ, ಗುಡುಗು ಮಿಂಚಿನ ವಾದ್ಯಗಳೊಂದಿಗೆ, ಗುಡುಗು ಮಿಂಚಿನ ವಾದ್ಯಗಳೊಂದಿಗೆ ನಡೆಯಿತು
ಪ್ರಕೃತಿ ಪುರುಷನ ಮದುವೆಯೂ ನಡೆಯಿತು. ಪ್ರಕೃತಿ ಪುರುಷನ ಮದುವೆಯೂ ನಿತ್ಯ ವಸಂತದಂತೆ ಮಳೆಯು ಬರಲು ಇಳೆಯು ಇಳೆಯ ತುಂಬೆಲ್ಲ ಹಸಿರು ಹಸಿರ ಮೇಲೆ ಇಬ್ಬನಿಯು ಹಸಿರ ಮೇಲೆ ಇಬ್ಬನಿಯು ಇಂತಹ ಸುಂದರ ಸೊಬಗೋ ಧರೆಯೆಲ್ಲ ಸೊಬಗಿನ ಐಸಿರಿಯೋ ಧರೆಯೆಲ್ಲ ಸೊಬಗಿನ ಐಸಿರಿಯೋ ಐಸಿರಿಯೋ. ಧನ್ಯವಾದಗಳು. ನನಗೆ ಕೆಲವರು ಹೇಳಿದ್ದಾರೆ ಹಾಡನ್ನು ವಾದ್ಯಗಳೊಂದಿಗೆ ಹೇಳಿ ಚೆನ್ನಾಗಿರುತ್ತೆ ಅಂತ. ಬಟ್ ನಾನು ಮನೆಯಲ್ಲೇ ಹಾಡ್ತಾ ಇರೋದ್ರಿಂದ ನನಗೆ ಸಮಯ ಸಿಗೋದು ತುಂಬ ಕಷ್ಟ ಆಗ್ತಾಯಿದೆ. ವಾದ್ಯಗಳೊಂದಿಗೆ ಹಾಡೋದಕ್ಕೂ ಆಗ್ತಾಯಿಲ್ಲ. ದಯಮಾಡಿ ಕ್ಷಮಿಸಿ. ಆ ರೀತಿ ಯಾರಾದರೂ ಸುಂದರವಾಗಿ ರಾಗವಾಗಿ ಹಾಡೋಂಥವ್ರಿದ್ದರೆ ಅವರನ್ನು ನೀವು ಈ ಹಾಡಲ್ಲಿ ಆ ರಾಗವಾಗಿ ಹಾಡಿಸಿ, ವಾದ್ಯಗಳೊಂದಿಗೆ ಹಾಡಿಸಿದ ಮೇಲೆ ಒಂದು ವಿಡಿಯೋ ಮಾಡಿ ನನಗೆ ಕಳಿಸಿ. ನಾನು ತುಂಬ ಖುಷಿ ಪಡ್ತೀನಿ. ಆದರೆ ನನಗೆ ಆ ಅನುಕೂಲಗಳಿಲ್ಲ ಆ ರೀತಿ ಹಾಡೋದಕ್ಕೆ. ಈ ಕವನ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸಿರ್ತೀನಿ. ಧನ್ಯವಾದಗಳು.